ಇಲ್ಲಿ ಈಗ ಬೇಲಿ ಹಾಕ್ತಿದ್ದೀವಿ ಇಷ್ಟು ವರ್ಷ ಖಾಲಿ ಇತ್ತು ಹಸುಗಳೆಲ್ಲ ಉಲ್ಮೆ ಇತ್ತು ಹಾಗಾಗಿ ಬಿಟ್ಟಿದ್ದೆ ಫ್ರೀಯಾಗಿ ಬಿಟ್ಟಿದ್ವಿ ಈಗ ಒಂದು 5 ಹುಣಸೆ ಮರ ಇಡೋಣ ಅಂತ ನಮಗೆ ಸ್ಫೂರ್ತಿ ಬಂದು ನಮ್ಮ ಅಹೋರ್ ಹತ್ರ ಅವರು ಹಾಗಾಗಿ ಅವರು ಕೆಲವೊಂದು ವಿಡಿಯೋಸ್ ಕ್ಲಿಪ್ ಪ್ರತಿಯೊಂದು ವಿಡಿಯೋಸ್ ಅಂದ್ರೆ ಕೆಲವೊಂದು ವಿಡಿಯೋಸ್ ಕ್ಲಿಪ್ ನೋಡಿದೀವಿ ಹಾಗಾಗಿ ಸುಮಾರು ಹುಣಸೆ ಮರಗಳಿದೆ ನಿಮ್ಮ ಬ್ಯಾಕ್ ಗ್ರೌಂಡ್ ಅಲ್ಲಿ ಕಾಣ್ತಿರೋದಲ್ಲ ಹುಣಸೆ ಮರಗಳೇ ಈಗ ಒಂದು 5 ಹುಣಸೆ ಮರ ಇಡೋ ಪ್ಲಾನ್ ಇದೆ ಬಟ್ ಇಡೋ ದೊಡ್ಡ ವಿಷಯ ಅಲ್ಲ ಅದನ್ನ ಕಾಪಾಡೋದೇ ದೊಡ್ಡ ವಿಷಯ ಆಗಿದೆ ಹುಣಸೆ ಗಿಡ ನೆಡತಾ ಇದೆ ಮಣ್ಣಾಕಿ ಹೋರಾತ್ರ ನಾನು ಒಂದು 3 ವರ್ಷದಿಂದ ನಿಮ್ಮ ಫಾಲೋವರ್ ವಿಡಿಯೋಸ್ ಗಳು ನಿಮ್ಮ ವಿಷಯಗಳನ್ನ ನಾನು ಕೇಳ್ತೀನಿ ನಿಮ್ಮ ಧ್ವನಿ ಒಂದು ದಿನ ಕೇಳಲಿಲ್ಲ ಅಂದ್ರೂ ಏನೋ ಕಳ್ಕೊಂಡಂಗ ಆಗುತ್ತೆ ಬಹಳ ಖುಷಿ ಆಗುತ್ತೆ ನಮಗೆ ಯಾವಾಗಲೂ ಫೋನ್ ಮಾಡಬರ್ದು ಅನ್ಕೊಂಡಿದ್ದೆ ಯಾಕೆಂದ್ರೆ ನೀವು ಇಷ್ಟ ಬಿಜಿ ಇರ್ತೀರಾ ಅನ್ನೋದು ಗೊತ್ತಾಗುತ್ತೆ ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಿರ್ತೀರಾ ನಾವು ಅದರ ಮಧ್ಯೆ ಫೋನ್ ಮಾಡಿ ನಿಮಗೆ ತೊಂದರೆ ಯಾಕೆ ಕೊಡಬೇಕು ಅನ್ನೋದು ನನಗೂ ಅಷ್ಟೇ ಬಾಲ್ಯದಿಂದ ಗಿಡ ಮರ ಪ್ರಕೃತಿ ಅಂದ್ರೆ ತುಂಬಾನೇ ಇಷ್ಟ ಯಾರಿಗೆ ಇಷ್ಟ ಇಲ್ಲ ಹೇಳಿ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ ಯಾಕೆಂದ್ರೆ ಅದೇ ಅಲ್ವಾ ದೇವರು ಅದಿದ್ರೆ ತಾನೆ ನಾವು ಹಾಗಾಗಿ ಒಂದು ಮರ ಕಳಿಸಿದ್ದೀನಿ ನೋಡಿ ಆಲದ ಮರ ಒಂದು 14 ವರ್ಷ ಹಿಂದೆ ನಾವು ನಮ್ಮ ಸ್ಕೂಲ್ ಹುಡುಗರೆಲ್ಲ ಸ್ಕೂಲ್ ಮುಂದೆ ಹುಡುಗರಿಗೆಲ್ಲ ಹೇಳಿ ಹೋಗಿ ಒಂದು 4 ಜನ ಹೋಗಿ ನಾವು ಒಂದು ಕೊಂಬೆನ ಕಡ್ಕೊಬಂದು ಆಲದ ಮರದ ಕೊಂಬೆನ ಒಂದು ಮರ ಅಲ್ಲಿ ಕೊಂಬೆ ಇಟ್ವಿ ಇಟ್ಟಿ ನಂತರ ಸಗಣಿ ಎಲ್ಲ ಇಟ್ಟು ಆ ಟೈಮಲ್ಲಿ 1 ವರ್ಷ ಏನೋ ಅದಕ್ಕೆ ನೀರೆಲ್ಲ ಹಾಕಿದ್ವಿ ಈಗ ಅದು ದೊಡ್ಡ ಮರ ಆಗಿದೆ ಇಷ್ಟು ಖುಷಿ ಕೊಡುತ್ತೆ ಅಂದರೆ ನೋಡಿ ಪ್ರಕೃತಿ ನಮ್ಮನ್ನು ಎಷ್ಟು ಎತ್ತರಕ್ಕೆ ಬೆಳೆಸಿದೆ ನಾವು ಪ್ರಕೃತಿನ ಯಾವತ್ತೂ ಬೆಳೆಸೋಕ್ಕಾಗಲ್ಲ ನಮ್ಮನ್ನು ಅದು ಬೆಳೆಸುತ್ತೆ ಹಾಗಾಗಿ ಎಷ್ಟು ಖುಷಿ ಕೊಡುತ್ತೆ ಅಂದರೆ ಅಲ್ಲಿ ಹೋದಾಗ ಈಗಿನ ಮಕ್ಕಳೆಲ್ಲನೂ ಆ ಮರದ ಕೆಳಗಡೆ ಕೂತ್ಕೊಂಡು ಆ ನೆರಳಲ್ಲಿ ಪಾಠ ಕೇಳ್ತಾರೆ ಅದು ನಮಗೆಲ್ಲ ಹೋಗಿ ನೋಡಿದಾಗ ಭಾಳ ಖುಷಿಯಾಗುತ್ತೆ ಸರಿ ಅವ್ರ ಹತ್ರ ಜಾಸ್ತಿ ಮಾತಾಡಿದ್ರೆ ನೀವು ಕೇಳೋಕ್ಕೆ ನಿಮ್ಗೆ ಟೈಮ್ ಇಲ್ಲ ತುಂಬ ಮಾತಾಡಬೇಕಂತ ಅನಿಸ್ತಿದೆ ಮಾತಾಡೋಂಥ ತುಂಬ ವಿಷಯಗಳಿದೆ ನೋಡೋಣ ಯಾವಾಗಲಾದರೂ ಮಾತಾಡ್ತೀನಿ ಮುಖ ಮುಚ್ಕೋತೀಯನ ಕತ್ತೆ ನಿನ್ನ ಮುಖ ನೋಡೋವರೆಗೂ ಬಿಡೋದಿಲ್ಲ ಅಯ್ಯಯ್ಯೋ ನಾ ನಿಜವಾಗ್ಲೂ ನನಗೆ ಎಷ್ಟು ಖುಷಿ ಆಗ್ತಿದೆ ಅಂದರೆ ಅಪ್ಪ ಸ್ವರ್ಗನೇ ಅಯ್ಯೋ ಭಾಳ ಖುಷಿ ಆಗ್ತಿದೆ ನಿಮ್ಮ ವಾಯ್ಸ್ ಕೇಳಿ ನನಗೆ ರಿಪ್ಲೈ ಮಾಡ್ತೀರಾ ಅಂತ ಅಂದ್ಕೊಂಡ್ರೆ ಭಾಳ ಖುಷಿ ಆಯಿತು ನಿಮ್ಮ ವಾಯ್ಸ್ ಕೇಳಿ ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಯಿತು ಏಯ್ ನೀನು ಯಾರೋ ಗೊತ್ತಿಲ್ಲ ನಿನ್ನ ಚಿತ್ರಗಳಿಂದನೇ ಮಾತಾಡ್ತೀಯ ನಿನ್ನ ಕಣ್ಣಲ್ಲಿ ಏನೋ ವಿಶೇಷ ಶಕ್ತಿ ಇದೆ ಲವಲವಿಕೆ ಇದೆ ಜೀವನದ ನಿಜವಾದ ರಹಸ್ಯ ತಿಳಿದವನ ಥರ ಬದುಕ್ತಾ ಇದೀಯ ನೀನು ತಿಳಿದುಕೊಂಡು ಬಿಟ್ಟಿದೀಯ ಇಷ್ಟು ಚಿಕ್ಕ ವಯಸ್ಸಲ್ಲೇ ಅಹೋರಾತ್ರ ಹುಟ್ಟಿದ್ದು ಪಾತುಪಾಳ್ಯ ಬಾಗೇಪಲ್ಲಿ ತಾಲೂಕು ಇಂದಿನ ಚಿಕ್ಕಬಳ್ಳಾಪುರ ಜಿಲ್ಲೆ ಅಂದಿನ ಕೋಲಾರ ಜಿಲ್ಲೆ ನಿಜವಾಗ್ಲೂ ಈ ಎಲ್ಲ ಚಿತ್ರಗಳು ಅಹೋರಾತ್ರನ ಬಾಲ್ಯವನ್ನು ಜ್ಞಾಪಿಸಿಬಿಡ್ತುಕೊಳೋ ಆಟದ ಲಗೋರಿ ದನಗಳ ಜೊತೆ ಆಟ ನೇಗಿಲು ಜೀರಂಗಿಗಳು ಒಂದಲ್ಲ ಎರಡಲ್ಲ ಬಾಲ್ಯದ ಎಲ್ಲ ನೆನಪುಗಳನ್ನು ಜ್ಞಾಪಿಸಿಬಿಡ್ತು ಕೆರೆಯಲ್ಲಿ ಈಜಾಡುವುದು ಈಜು ಕಲಿತದ್ದು ಹುಣಸೆ ಮರ ಮಾವಿನ ತೋಪಿನಲ್ಲಿ ಕೋತಿ ಕೊಂಬೆ ಆಟಗಳಾಡುವುದು ಮೇಕೆಗಳ ಜೊತೆ ಒಡನಾಟ ಎಷ್ಟು ಖುಷಿ ಆಗ್ತಿದೆಯೋ ಚಪ್ಪಲಿ ಬೇಕು ಅಂತ ಅನ್ನಿಸ್ತಾನೆ ಇರಲಿಲ್ಲ ಆ ಚಪ್ಪಲಿ ಇಲ್ಲದ ಕಾಲಲ್ಲಿ ಊರೆಲ್ಲ ಅಡ್ಡಾಡಿದ್ದು ಗಾಯಗಳಾದಾಗ ನಮಗೆ ನಾವೇ ಶುಶ್ರೂಷೆ ಮಾಡಿಕೊಂಡಿದ್ದು ಗಾಯದ ನೋವಿನಲ್ಲೂ ಓಡಿ ಆಟ ಆಡಿದ್ದು ಆ ಹಳ್ಳಿಯ ಆಟಗಳು ರೈಲಾಟ ಮುಟ್ಟುವಾಟ ಹೆಣ್ಣು ಮಕ್ಕಳ ಕುಂಟೆ ಬಿಲ್ಲೆ ಒಂದಲ್ಲ ಎರಡಲ್ಲ
ಜ್ವರ ಬಂದಾಗ ಡಾಕ್ಟರ್ ಕೊಡೋ ಇಂಜೆಕ್ಷನಿಂದ ತಪ್ಪಿಸಿಕೊಂಡು ಊರೆಲ್ಲ ಮೂರು ಸುತ್ತು ಸುತ್ತಿದ್ದು. ಆ ಸುತ್ತಾಟ ಓಡಾಟದಿಂದ ಜ್ವರ ವಾಸಿ ಆಗಿಬಿಟ್ಟಿದ್ದು ಎಲ್ಲ ನೆನಪುಗಳಾಗ್ತಾ ಇದೆಯೋ? ಇಷ್ಟು ಅದೃಷ್ಟ ಮಾಡಿದೆಯೋ ನೀನು? ಹಳ್ಳಿ ಜೀವನ ಬದುಕ್ತಾ ಇದೀಯಾ ಕತ್ತೆ? ಬದುಕಂದರೆ ಬದುಕೋ, ಹಳ್ಳಿಯೊಳಗಿನ ಬದುಕು. ಸ್ವಲ್ಪ ದೂರ ಹೋದರೆ ಕಾಡು, ಕರಡಿಗಳ ಕಾಡು. ಏನು ಸುಂದರ! ಈಗ ಪಟ್ಟಣದ ಸ್ವಿಮ್ಮಿಂಗ್ ಪೂಲ್ಗಳಲ್ಲಿ ಆಡಿದಾಗ ಆ ಗಮಿಸುವ ನೀರಿಲ್ಲ. ಅಲ್ಲಿ ಹಳ್ಳಿಯಲ್ಲಿ ಡೈವ್ ಹೊಡೆದ್ರೆ ಸಾಕು, ಆ ನೀರೊಳಗಿನ ಸುಗಂಧ, ಮಣ್ಣಿನಲ್ಲಿ ಬೆರೆತ ಸುಗಂಧ, ಆ ಆನಂದ ಹೇಳೋಕ್ಕಾಗೋದಿಲ್ವೋ? ವರ್ಣಿಸಲಸದಳ. ಆ ಜಗಳಗಳು, 6 ತಿಂಗಳು ಮಾತು ಬಿಡುವಂಥ ಮಕ್ಕಳ ಗುಣ, ಮಾತು ಬಿಟ್ಟಾಗ ಪ್ರೀತಿ ಹೆಚ್ಚಾಗುವುದು, ಮತ್ತೆ ಮಾತಾಡಲು ಪರದಾಡುವುದು, ಅವನೇ ಮೊದಲು ಮಾತಾಡಲಿ ಅವನೇ ಮೊದಲು ಮಾತಾಡಲಿ ಅಂತ. ಹೆಣ್ಣು ಮಕ್ಕಳನ್ನು ಮಾತಾಡ್ದಿರೋಂಥ ನಾಚಿಕೆ, ಚಿಕ್ಕ ವಿಚಾರನೂ ಡಂಗೂರ ಆಡುವುದು, ಊರೆಲ್ಲ ಹರಡುವುದು, ಡಿಟೆಕ್ಟಿವ್ ಆಟಗಳು, ಒಂದಲ್ಲ ಎರಡಲ್ಲ, ಆನಂದಕ್ಕೆ ಪರಿವೇ ಇಲ್ಲ ಕಣೋ. ಎಲ್ಲವನ್ನು ಜ್ಞಾಪಿಸತ್ತಲ್ಲೋ ನಿನ್ನ ಚಿತ್ರಗಳು. ಯಾರು ನೀನು? ಎಷ್ಟು ಖುಷಿ ಆಗ್ತಾ ಇದೆಯೋ. ಮುಗ್ಧ ಜನರ ಭಜನೆಗಳು, ಶಿವರಾತ್ರಿ ಜಾಗರಣೆಗಳು, ನಾಯಿ ಮರಿ ಹಾಕುವಾಗ ಅದರಿಂದ ಓಡಾಡೋದು, ಏನಂತ ಹೇಳಿ? ಗಾಂಧಿಯ ಪಾಠ ಓದಿ ಎಲ್ಲ ಕೇರಿಗಳಲ್ಲೂ ಓಡಾಡಿ ಎಲ್ಲರನ್ನೂ ಮುಟ್ಟಿ ಎಲ್ಲರೊಳಗೆ ಒಂದಾಗಿ ಎಲ್ಲರ ಮನೆಯಲ್ಲಿ ಊಟ ಮಾಡುವಂತಹ ಸುಖ, ರಾಖಿ ಬಂಧನಕ್ಕೆ ಊರೂರಿಗೂ ಹೋಗಿ ದೇಶಭಕ್ತಿಯ ಪ್ರಚಾರ ಮಾಡೋದು, ಹಳ್ಳಿ ಹಳ್ಳಿಯಲ್ಲಿ ಓಡಾಡೋದು, ತೆಂಗಿನ ಮರ ಹುರುಪಿನಲ್ಲಿ ಹತ್ತು ಬಿಡೋದು, ಇಳಿಯೋಕ್ಕೆ ಶಕ್ತಿ ಇಲ್ಲದೆ ಮೇಲ್ಗಡೆ ಒದ್ದಾಡೋದು, ಆ ಬಾಲ್ಯ ಹೆಂಗೋ ಹೇಳೋದು ನಿನಗೆ. ಪ್ರತಿಯೊಂದು ವಿಚಾರದಲ್ಲೂ ಪ್ರಾಣಕ್ಕೆ ತೊಂದರೆ ಆಗುವಷ್ಟು ರಿಸ್ಕ್ ತೆಗೆದುಕೊಳ್ಳುವಂತಹ ಮಕ್ಕಳ ಆಟ, ಗೋಲಿ ಆಟದ ಕಾಲದಲ್ಲಿ ಗೋಲಿ ಆಟ, ಬುಗುರಿ ಆಟದ ಕಾಲದಲ್ಲಿ ಬುಗುರಿ ಆಟ, ಎಷ್ಟೊಂದು ವಿಚಾರಗಳು ಆ ಹಳ್ಳಿಯ ಜೀವನ. ತುಂಬ ಖುಷಿ ಆಯ್ತು ಬಂಗಾರು, ಯಾರು ನೀನು ಗೊತ್ತಾಗ್ಲಿಲ್ಲ.